ವಿಘ್ನರಾಜ. ವಿಘ್ನರಾಜ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ಸುರಮುನ ವಂದಿತ ದೇವ ವರ ಭಕ್ತ ಜನ ವರ ಭಾವ ಶಿವ ಶಂಭು ಪುತ್ರ ನಿಕಾವ. ವಂದಿತ ದೇವ ವರ ಭಕ್ತ ಜನ ವರ ಭಾವ ಶಿವ ಶಂಭು ಪುತ್ರ ನಿಕಾವ. ಆದಿ ಪೂಜಿತ ಅಮರ ವಂದಿತ ಆದಿ ಪೂಜಿತ ಅಮರ ವಂದಿತ. ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ತುಂಬಿ ನಿನ್ನ ಧ್ಯಾನಿಪೆನ
ಮನ ತುಂಬಿನ ನಿನ್ನ ಧ್ಯಾನಿಪೆನಯ್ಯ ಸುರಮಂದಿರಕ್ಕೆ ಬರಲಾರೆಯ ಸ್ವಾಮಿ. ಹೃದಯ ಮಂದಿರಕ್ಕೆ ಬರಲಾರೆಯ ಸ್ವಾಮಿ. ಸುರ ಮಂದಿರಕ್ಕೆ ಬರಲಾರೆಯ ಸ್ವಾಮಿ. ಹೃದಯ ಮಂದಿರಕ್ಕೆ ಬರಲಾರೆಯ ಸ್ವಾಮಿ. ಸೃಷ್ಟಿಯ ಉದರದಿ ಜನಿಸಿದ ಬೆನಕ ಯಮ್ಮನು ಕಾಯೋ ವಿನಾಯಕ. ಗರಿಕೆಯ ಪಾತ್ರವಿದೋ ನಿನ್ನಯ ಪಾದಕ್ಕೆ. ಗರಿಕೆಯ ಪಾತ್ರವಿದೋ ನಿನ್ನಯ ಪಾದಕ್ಕೆ. ದೇವರ ನಿನ್ನ ಕರುಣೆಯಾರಕ್ಕೆ. ಬೇಡುವೆ ನಿನ್ನ ಕರುಣೆಯಾರಕ್ಕೆ. ಓಂಕಾರಮಯ ವಿಶ್ವವ್ಯಾಪಕ. ಓಂಕಾರಮಯ ವಿಶ್ವವ್ಯಾಪಕ. ಶಿವಕುಮಾರ ನೀನೇ ಗಜಮುಖ. ಶಿವಕುಮಾರ ನೀನೇ ಗಜಮುಖ. ಸಿದ್ಧಿ ಬುದ್ಧಿ ಪ್ರಿಯ ನಿನ್ನದೇ ಧ್ಯಾನ. ಸಿದ್ಧಿ ಬುದ್ಧಿ ಪ್ರಿಯ ನಿನ್ನದೇ ಧ್ಯಾನ. ಸ್ಮರಣೆ ಅಮೃತ ಪಾನ. ನಿನ್ನ ನಾಮದ ಸ್ಮರಣೆ ಅಮೃತ ಪಾನ. ಸೃಷ್ಟಿಯ ಉದರದಿ ಜನಿಸಿದ ಬೆನಕ ಯಮ್ಮನು ಕಾಯೋ ವಿನಾಯಕ. ಯಮ್ಮನು ಕಾಯೋ ವಿನಾಯಕ. ಮನು ಕಾಯೋ ವಿನಾಯಕ. ಅಭಿಮನ್ಯು ಆರೆಯನ್ನು ಕೊರಳಿಗೆ ಉತ್ತರ ಕೊರಳಿಗೆ ಹಾಕು. ಉತ್ತರ ಅಭಿಮನ್ಯು ಕೊರಳಿಗೆ ಹಾಕು. ಉತ್ತರ ಪ್ರಾಣೇಶ್ವರ. ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹದಿಂದಲೂ ಮಾತಾಪಿತರ ಆಶೀರ್ವಾದದಿಂದಲೂ ನಮ್ಮಿಬ್ಬರ ವಿವಾಹವಾಯಿತು. ಅಲ್ಲವೇ ಸ್ವಾಮಿ, ಪ್ರಿಯೆ, ನಿಮ್ಮನ್ನು ಕೈ ಹಿಡಿದ ನಾನೇ ಧನ್ಯಶಾಲಿ ಪ್ರಿಯ. ಪ್ರಿಯೆ, ಆಕಾಶದ ನಕ್ಷತ್ರಗಳ ಮಧ್ಯೆ ಜಿಗಿದಾಡುವ ಧ್ರುವತಾರೆಯ ಸೌಗಂಧದ ಮಧ್ಯೆ ಪ್ರಿಯೆ, ಸ್ವಾಮ್, ಈ ಬೆಳ್ಳಿ ಮೋಡದ ಅಂಚಿನಿಂದ ಜಾರಿ ಅಮೃತ ತಂಪಿನ ಮೈಮನ ನಲಿಸಿ ಚುಂಬನ ಚಿರಕಳನ್ನು ನುಕ್ಕಿಸಿ ಅಂಬಿಗನಿಲ್ಲದ ದೋಣಿಯಲ್ಲಿ ಕರೆತಂದಿರುವ ಈ ಬೆಳಕಿನ ಮಾಯಾಲೋಕದ ಪ್ರಪಂಚಕ್ಕೆ ಬಾ ಉತ್ತರ ಬಾ. ಆಹಾ, ನಾ ತಾಳೆನು ಮನ್ಮಥನವು ಬಾಣದ ವಿರಹಕ್ಕೆ. ಅಲ್ಲವೇ ಸ್ವಾಮಿ, ರಾಣಿ ಆಹಾ, ಸಂಗೀತದ ವಾಣಿ ಓ
ರಾಣಿ ಸ್ವರ ಸಂಗೀತದ ವಾಣಿ, ಓ ರಾಣಿ ಸ್ವರ ಸಂಗೀತದ ವಾಣಿ, ಮನ ತಣಿಸೆ ಚಿನ್ಮಯ ಗುಣವೇಣಿ, ಮನ ತಣಿಸೆ ಚಿನ್ಮಯ ಗುಣವೇಣಿ, ಓ ರಾಣಿ. ಬಾರನ್ನ ಬಾಳಿನ ಭಾಗ್ಯದ ನಿಧಿಯೇ, ಒಲಿದು ಬಂದ ಶುಭಯೋಗದ ಸಿರಿಯೇ, ಬಾರನ್ನ ಬಾಳಿನ ಭಾಗ್ಯದ ನಿಧಿಯೇ, ಒಲಿದು ಬಂದ ಶುಭಯೋಗದ ಸಿರಿಯೇ, ನಯನ ಕಂಗೊಳಿಸುವ ನವಿಲವು ಗರಿಯೇ, ನಯನ ಕಂಗೊಳಿಸುವ ನವಿಲವು ಗರಿಯೇ, ಕುಣಿತ ಬಾ ತಾಳಕ್ಕೆ ನಲಿಯುತ್ತ ಬಾ, ರಾಗದ ಸ್ವರ ಗೀತೆಯಾಡಿ ಮೈ ಮರೆಯುವ ಬಾ, ಕುಣಿತ ನಲಿಯುತ್ತ ಜಗವ ನಲಿಸುವ ನಾವು ಆಡುವ ಬಾ, ಓ ರಾಣಿ ಸಂಗೀತದ ವಾಣಿ, ಓ ರಾಣಿ ಸ್ವರ ಸಂಗೀತದ ವಾಣಿ, ಮನ ತಣಿಸೆ ಚಿನ್ಮಯ ಗುಣವೇಣಿ, ಓ ರಾಣಿ. ಪ್ರಿಯೆ, ಆ ಗಿಳಿ ಕೋಗಿಲೆಗಳು ನೋಡು ಎಷ್ಟೊಂದು ಮಧುರವಾಗಿ ಆಡುತ್ತಿರುವವು. ಅಲ್ಲವೇ ಪ್ರಿಯ, ನಿಮ್ಮಂತಹ ಬಹಳ ಮಧುರವಾಗಿ ಆಡ್ತಿರುವುದು. ಹಾ, ನದಿಯು ಹೇಗೆ ಏರುತ್ತಿರುವುದು. ಈ ತಂಪಾದ ತಣ್ಣನೆಯ ಗಾಳಿಯಲ್ಲಿ ನಾವಿಬ್ಬರು ಆನಂದದಿಂದ ಕಾಲ ಕಳೆಯಬಹುದಲ್ಲವೇ? ಹಾಗೆ ಆಗಲಿ ಸ್ವಾಮಿ. ಸೌಂದರ್ಯ ನುಡಿಯಂತ ಚಾತುರ್ಯ, ನಡೆಯಂತ ಗಾಂಭೀರ್ಯ, ಎಂತ ಸೌಂದರ್ಯ ನುಡಿಯಂತ ಚಾತುರ್ಯ, ನಡೆಯಂತ ಗಾಂಭೀರ್ಯ, ಎಂತ ಸೌಂದರ್ಯ.
ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ ಪ್ರಣಯದ ಪ್ರೇಯಸಿ ನೀನಾಗಿ ನನ್ನಿ ಬಾಳಿಗೆ ಬೆಳಕಾದೆ ಪ್ರಣಯದ ಪ್ರೇಯಸಿ ನೀನಾಗಿ ನನ್ನಿ ಬಾಳಿಗೆ ಬೆಳಕಾದೆ ಬೆಳಗಿದೆ ಬಾಳಿನ ಸತಿಯಾಗಿ ಬೆಳಗಿದೆ ಬಾಳಿನ ಸತಿಯಾಗಿ ಎಂತ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಎಂತ ಸೌಂದರ್ಯ ಗಪ ಮದ ಪಮಗಪ ಗಪ ಗಮ ಸರಿನಿಸ ಗಪ ಮದ ಪಮಗ ಪಾಪ ತಪ ಗಮ ಸರಿನಿಸ ವಿರಾಟ ರಾಜನ ಪುತ್ರಿಯಾಗಿ ಮಧ್ಯಮ ಪಾಂಡವ ನನ್ನ ಜನಕನ ಶಿಷ್ಯಳಾಗಿ ಆಹಾ ಪ್ರೀತಿಯ ಸೊಸೆಯಾಗಿ ನನ್ನ ಮುದ್ದಿನ ಅರಗಿಣಿಯಾಗಿ ಬಂದಿರುವಲ್ಲವೇ ಅಲ್ಲವೇ ಇದು ನನ್ನ ಪೂರ್ವಜನ್ಮದ ಪುಣ್ಯವೆಂದು ಭಾವಿಸುವೆನು. ಅಲ್ಲವೇ ಪ್ರಿಯ, ನಿಮ್ಮನ್ನು ಕೈ ಹಿಡಿದ ನಾನು ಕೂಡ ಧನ್ಯಶಾಲಿ ಸ್ವಾಮಿ. ಹೌದಾ ಪ್ರಿಯೆ? ಸುಖ ಸವಿ ಪ್ರೇಮ ಬನದ ಕೋಗಿಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಸುಖ ನಗು ನಾಚಿ ನಗುವ ಚಂಚಲೆ ಸಕಲ ನಿನ್ನ ತೋಳಿಂದ ಮನಸ್ಸಲ್ಲಿ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಸುಖ ನಗು ನಾಚಿ ನಗುವ ಚಂಚಲೆ ಸಕಲ ನಿನ್ನ ತೋಳಿಂದ ಮನಸ್ಸಲ್ಲಿ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲಿ ಸುಖ ಸವಿ ಪ್ರೇಮ ಬನದ ಕೋಗಿಲೆ.
ಕಣ್ಣೋಟಕ್ಕೆ ತನುವು ತಾಯಿಗಿದೆ. ಹೂವ ಮುಡಿದು ತೂಗಿ ಜಡೆಯು, ಹೂವ ಮುಡಿದು ತೂಗಿ ಜಡೆಯು ಬಾಗಿ ಬಳುಕುತ್ತಿದೆ. ನಾ ತಾಳೆ ವಿರಹ ಬಾಸನಿಹಕ್ಕೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಕನಸು ನಾಚಿ ನಗುವ ಚಂಚಲೆ ಸಖನ ನಿನ್ನ ತೋಳಿಂದ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ. ಪ್ರಾಣೇಶ್ವರ, ಪ್ರಿಯೆ, ನಿನ್ನನ್ನು ನೋಡುತ್ತಿದ್ದರೆ ಆ ರತಿಯೇ ದರೆಯಲೇದಂತೆ ಭಾಸವಾಗುತ್ತಿದೆ. ಆಹಾ, ಪ್ರಿಯೆ, ಸ್ವಾಮಿ, ನಿನ್ನನ್ನು ಪಡೆದ ಕೈ ಹಿಡಿದ ನಾನೇ ಧನ್ಯ. ಹಲ್ಲವೇ ಪ್ರಿಯ? ಪ್ರಿಯೆ, ಪ್ರಾಣೇಶ್ವರ, ಅಲ್ಲಿ ನೋಡು, ಆಕಾಶದಲ್ಲಿ ಪಕ್ಷಿಗಳು ಹೇಗೆ ಆಡಾಡುತ್ತಿರುವವು. ಹಲ್ಲವೇ ಸ್ವಾಮಿ? ಅವುಗಳನ್ನು ನೋಡುತ್ತಿದ್ದರೆ ನನಗೆ ಬಹಳ ಆನಂದವಾಗುತ್ತಿರುವುದು. ಆಹಾ, ಈ ಸಂತೋಷದ ಸಮಯದಲ್ಲಿ ನಾವಿಬ್ಬರು ಆನಂದದಿಂದ ಕಾಲ ಕಳೆಯೋಣವೇ. ಪ್ರಿಯ, ಪ್ರಿಯೆ, ಗಾನ ಕೋಗಿಲೆ ನಿನಗೆ ಏನ ನೀಡಲೆ. ಸ್ವಾಮಿ, ಜಾನ ಕೋಗಿಲೆ ನಿನಗೆ ಏನ ಹೇಳಲೆ. ಗಾನ ಕೋಗಿಲೆ ನಿನಗೆ ಏನ ನೀಡಲೆ. ಜಾನ ಕೋಗಿಲೆ ನಿನಗೆ ಏನ ಹೇಳಲೆ. ಗಾನ ಸಾಮ್ರಾಜ್ಯದ ರಾಣಿಯೋ ನೀನೆ, ರಾಗ ಸೌಂದರ್ಯವೇ ನಿನ್ನ ಆಭರಣವೇನೆ. ಕುಣಿಸಿದೆ ದಣಿಸಿದೆ ಆಡಿನಿಂದಲೇ, ಕುಣಿಸಿದೆ ತಣಿಸಿದೆ ಆಡಿನಿಂದಲೇ. ಗಾನ ಕೋಗಿಲೆ ನಿನಗೆ ಏನ ನೀಡಲೆ. ಗೆಜ್ಜೆ ನಿನ್ನಯ ಕಾಲಿನಲಿ ಗಲ್ಗಲ್ಲೆಂದು ನಲಿಯುತ್ತಿದೆ. ಕಿರುಗೆಜ್ಜೆ ನಿನ್ನಯ ಕಾಲಿನಲಿ ಗಲ್ಗಲ್ಲೆಂದು ನಲಿಯುತ್ತಿದೆ. ಆ ಗೆಜ್ಜೆ ನಾದಕ್ಕೆ ನನ್ನ ಮನದಲ್ಲಿ ಕುಳಿದನು ಮದನ. ಆ ಗೆಜ್ಜೆ ನಾದಕ್ಕೆ ನನ್ನ ಮನದಲ್ಲಿ ಕುಳಿದನು ಮದನ. ಆಹಾ, ಪ್ರಿಯೆ, ಪ್ರಾಣೇಶ್ವರ, ನಮ್ಮ ಈ ಸಂಗಮಕ್ಕೆ ಆಹಾ, ಈ ಸಂಜೆ ಸೋಪಾನ. ಪ್ರಾಣೇಶ್ವರ, ಪ್ರಿಯತಮೆ, ಪ್ರಿಯತಮ, ಉತ್ತರ. ಪ್ರಾಣೇಶ್ವರ, ಗಾನ ಕೋಗಿಲೆ ನಿನಗೆ ಏನ ನೀಡಲೆ. ಗಾನ ಕೋಗಿಲೆ ನಿನಗೆ ಏನ ಹೇಳಲೆ. ಗಾನ ಸಾಮ್ರಾಜ್ಯದ ರಾಣಿಯೋ ನೀನೇ,
ರಾಗ ಸೌಂದರ್ಯವೇ ನಿನ್ನ ಆಭರಣವೇನೇ. ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ, ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ. ಗಾನ ಕೋಗಿಲೆ ನಿನಗೆ ಏನ ನೀಡಲೇ.
ಬದಲಿಕಾ ಅಮೃತ ಕಾಲ ಹೃದಯ ಬದಲಿಕಾ ಅಮೃತ ಕಾಲ ಏನಿದು ಮುರಳಿಯ ಗಾನ ಶ್ರೀ ಕೃಷ್ಣ ವಾಸುದೇವ ಸ್ವಾಗತ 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 ರುಕ್ಮಿಣಿ ಹೃದಯ ನಿವಾಸ ನಿರಂತರ ರುಕ್ಮಿಣಿ ಹೃದಯ ನಿವಾಸ ನಿರಂತರ ನಿಮ್ಮಯ ನಮನ ಅನುದಿನ ಅನುಕ್ಷಣ ನಿಮ್ಮಯ ನಮನ ಸ್ವಾಗತ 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 ಬಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರಳಿ ಗಾನವಾಹಿನಿ ಬಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರಳಿ ಗಾನವಾಹಿನಿ ನವದಿರುರಾದರ ಸುಮಧುರ ಭಾಷಣೆ ಮಧು ಮಧುರಾದರ ಸುಮಧುರ ಭಾಷಣೆ ಮಾಧವ ಹೃದಯ ಮಹದಾನಂದ ರೂಪಿಣಿ ಮಾಧವ ಹೃದಯ ಮಹಾನಂದ ರೂಪಿಣಿ ಬಾಮಿನಿ ರೂಪಿಣಿ ಮಧುರ ವಿಲಾಸದ ಮನಮೋಹನ ಹೃದಯ ನಿವಾಸ ನಿರಂತರ ಮಧುರ ವಿಲಾಸದ ಮನಮೋಹನ ಹೃದಯ ನಿವಾಸ ನಿರಂತರ ರುಕ್ಮಿಣಿ ಹೃದಯ ನಿವಾಸ ನಿರಂತರ ರುಕ್ಮಿಣಿ ಹೃದಯ ನಿವಾಸ ನಿರಂತರ ಅನುದಿನ ಅನುಕ್ಷಣ ನಿಮ್ಮಯ ನಮನ ಅನುದಿನ ಅನುಕ್ಷಣ ನಿಮ್ಮಯ ನಮನ ಸ್ವಾಗತ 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 ಪ್ರೇಮ ಪರಾಗ ಸುಮ ಶರಣ ವೇಗ ಪ್ರಣಯಾನಂದದಿ ಪಂಚಮ ವೇದ ಪ್ರೇಮ ಪರಾಗ ಸುಮ ಶರಣ
ಆನಂದದಿ ಪಂಚಮ ವೇದ ನವಸಿರೆ ಸ್ವರ ಚಿರ ನವರಾಗ ಲೀಲಾ ನವಸಿರೆ ಸ್ವರ ಚಿರ ನವರಾಗ ಲೀಲಾ ನೂತನ ಪ್ರೇಮ ಅಮೋಘ ಭಾವ ರುಕ್ಮಿಣಿ ನೂತನ ಪ್ರೇಮ ಅಮೋಘ ಭಾವ ಬಾಮಿನಿ ರುಕ್ಮಿಣಿ ವಾಸುದೇವ, ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಸ್ವಾಮಿ? ರುಕ್ಮಿಣಿ, ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಪೂರೈಸಿ ಹಸ್ತಿನಾವತಿಗೆ ಹಿಂತಿರುಗಿದರು. ರುಕ್ಮಿಣಿ, ವಿರಾಟರಾಯನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವಾಯಿತು. ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಪುನಃ ಕೊಡುವಂತೆ ಯುಧಿಷ್ಠರನು ಕುಲ ಪುರೋಹಿತನಾದ ದೌಮ್ಯರನ್ನು ಸಂಧಿಗೆ ಕಳಿಸಿರುವನು. ಆದರೆ ಆ ದುರ್ಯೋಧನನ್ನು ಸಂಧಿಗೆ ಸಮ್ಮತಿಸುವಂತಿಲ್ಲ ರುಕ್ಮಿಣಿ. ಯುದ್ಧವು ಅನಿವಾರ್ಯವಾಗಿ ಬಂದು ಒದಗುವಂತಿದೆ. ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿಯ ದಿನಗಳೆಲ್ಲವೂ ಕಳೆದು ಹೋದು ಗೋಪಾಂಗನ ಕಟಾಕ್ಷ ಚಂದ್ರಿಕೆಯಿಂದ ತೊಯ್ದು ಈ ದ್ವಾರಕೆಯ ಕುಸುಮ ಶಯನದಲ್ಲಿ ಮಲಗಿ ಹರಿಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಅಗಲುಗಳನ್ನು ಕಾಣುವುದು ವಾಸುದೇವ ನಿಮಗಿನ್ನೂ ಸಾಧ್ಯವಿಲ್ಲದಂತಾಯಿತು. ಪ್ರೀತಿಮೆ, ಲೋಕಸೇವೆಯ ಹರಿಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿಯು ಕೊನೆಗೊಂಡಿತು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ರುಕ್ಮಿಣಿ. ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ತೀರ ಹೃದಯವು ನರ್ತಿಸುವ ಸಹಜ. ಹೇಳಿ, ಕಂಸ ಶಿಶುಪಾಲಾದಿ ದಾನವರನ್ನು ಸಂಹಾರ ಮಾಡಿದ ಈ ನಿಮ್ಮ ಚಕ್ರದ ರಕ್ತದ ತೃಷೆಯು ಪುನಃ ಜಾಗರೀತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಅದಾವ ದುಶಕ್ತಿಯು ಜನ್ಮಿಸಿರುವುದೋ ಅದರ ತೀಕ್ಷ್ಣ ದಾರಿಗೆ ಆಹುತಿಯಾಗಲು ಸ್ವಾಮಿ. ರುಕ್ಮಿಣಿ, ಯುದ್ಧವೇನೋ ಬಂದು ಒದಗುವಂತಿದೆ. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತನು. ಆಯುಧಗಳನ್ನು ಧರಿಸಿ ಯಾರ ಪಕ್ಷಕ್ಕಾಗಿಯೂ ಕಾದಾಡುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿರುವೆನು. ಹಾಗಾದರೆ ಈ ಶಯನಾಗಾರದ ವಸ್ತಿಯನ್ನು ದಾಟಲು ಒಂದು ಅನುಕೂಲಕರವಾದ ಕಾರಣವೇ ದೊರೆತಂತಾಯಿತು. ವಾಸುದೇವ, ನಾನೀಗ ಅರಿತೇನೋ ಈ ನಿಮ್ಮ ರಾಜನೀತಿಯ ಕೌಶಲ್ಯವೆಲ್ಲವನ್ನು. ಆದರೆ ಇದು ಪರಿಹಾಸ್ಯವಲ್ಲ ತಾನು? ಇದು ಪರಿಹಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗನೇಯರಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ ವಿಶ್ವಸೃಷ್ಟಿಯನ್ನು ಸೃಷ್ಟಿಸಿದ ಲಲಿತ ಕೃಷ್ಣನ ಲಲಿತ ಮಧುರ ರೂಪವನ್ನು ಜನರು ನೋಡೇ ಇರುವರು. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಮಾತ್ರದಿಂದ ಸೆದೆಬಡದು ಅವನ ಪ್ರಚಂಡ ಅಟ್ಟಹಾಸದಿಂದ ಜಗತ್ತಿನ ಹೃದಯವು ಕಂಪಿಸುತ್ತಿರುವುದು. ಆದರೆ ನಾನು ನಿರಸ್ತನು. ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರ ಮಧ್ಯೆ ಬೇರೊಬ್ಬ ಕೃಷ್ಣ ಮೂರ್ತಿಯನ್ನು ಜನರು ನೋಡುವರು. ನಾನು ನಿರಸ್ತನು. ಆದರೆ ಕುರುಕ್ಷೇತ್ರದ ಯುದ್ಧದ ಸೂತ್ರವು ನನ್ನ ಕೈಯಲ್ಲಿ ಚದುರಂಗದ ದಾಳಗಳಂತೆ ದರ್ಪಾಂಬ ಕ್ಷತ್ರಿಯ ವೀರರನ್ನು ಅಲ್ಲಿಂದ ಅಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾದಿ ಎಂದು ತಿಳಿದಿರುವರು. ನಾನು ಅಜ್ಞಾನವನ್ನು ಪರಿಹರಿಸುವೆನು. ಮಾನವನ ಆತ್ಮಶಕ್ತಿಯ ಶತಕೋಟಿಯನ್ನು ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯ ಭದ್ರಪೀಠ ನೇರಲೆಂಬುದನ್ನು ತೋರಿಸುವೆನು. ಸತ್ಯದ ಚಿರಪ್ರಕಾಶದಿಂದ ಈ ಜಗತ್ತನ್ನು ಬೆಳಗಿಸುವೆನು. ರುಕ್ಮಿಣಿ, ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿಯೂ ನನ್ನ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೂ ಸಹ ನೋಡುವೆ ರುಕ್ಮಿಣಿ.
ಏಕೀ ಚಿಂತನೆ ಏಕೀ ಚಿಂತನೆ ಏಕೀ ಚಿಂತನೆ ಏಕೀ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲ್ ಸತ್ಯ ಧರ್ಮಗಳ ಉಳಿಸುವೆ ಜಗದಿ ಏಕೀ ಚಿಂತನೆ ಏಕೀ ಚಿಂತನೆ ಧರೆಯ ದುರಿತವನ್ನು ಪರಿಹರಿಸಲ್ ಈ ಲೋಕದ ಜನಿಸಿರುವೆ ನಾ ಪ್ರಿಯೇ ರುಕ್ಮಿಣಿ ಧರೆಯ ದುರಿತವನ್ನು ಪರಿಹರಿಸಲ್ ಈ ಲೋಕದ ಜನಿಸಿರುವೆ ನಾ ಪ್ರಿಯೇ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನಾಗಿ ರುಕ್ಮಿಣಿ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನಾಗಿ ದರೆ ಕಾಯ್ದು ಪೊರೆವ ಜನರ ಏಕೀ ಚಿಂತನೆ ಏಕೀ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲ್ ಸತ್ಯ ಧರ್ಮಗಳ ಉಳಿಸುವೆ ಜಗದಿ ಏಕೀ ಚಿಂತನೆ ಏಕೀ ಚಿಂತನೆ ವಾಸುದೇವ ಇಂತಹ ಅಪೂರ್ವ ಸಾಧನೆಯ ಉದ್ದೇಶವಾದರೇನು ಸ್ವಾಮಿ? ದುಷ್ಟ ಶಿಕ್ಷೆ ಶಿಷ್ಟ ರಕ್ಷಣೆ ಭಾರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ. ನನ್ನ ನಿರಂತರ ಪರಿಶ್ರಮದ ಸವಿಗನಸ್ಸು ಯೌವನವು ಕಳೆದು ಮೊದಲ ಹಂತದಲ್ಲಿ ಕಾಲಿಟ್ಟಿದ್ದೇನಾದರೂ ನನ್ನ ಕನಸು ಇನ್ನು ಕನಸಾಗಿಯೇ ಉಳಿದಿರುವುದು. ಹಿಂಸಾಪ್ರಿಯರಾದ ಅಸಂಖ್ಯಾತ ದಾನವರನ್ನು ಅದಕ್ಕಾಗಿಯೇ ಸಂಹರಿಸಿದೆ. ಆದರೆ ನನ್ನ ಉದ್ದೇಶವಿನ್ನೂ ಸಫಲವಾಗಲಿಲ್ಲ. ಮಾನವನೇ ಮಾನವನ ಪರಮಜಾತಿಯ ಶತ್ರುವೆಂದು ಈಗ ತಾನೇ ತಿಳಿದೆನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನಿಂದಲೇ ಮಾನವನನ್ನು ನಾಶಗೊಳಿಸುವೆನು. ಓಹೋ, ದುರ್ಯೋಧನನು ಮತ್ತು ನನ್ನ ಮಿತ್ರನಾದ ಪಾರ್ಥನು ಯುದ್ಧದ ಸಹಾಯವನ್ನು ಪಡೆಯಲು ನನ್ನ ಬಳಿಗೆ ಬರುತ್ತಿರುವರು. ಬರಲಿ ಬರಲಿ. ವಾಸುದೇವ ರುಕ್ಮಿಣಿ, ಪ್ರಿಯಾ, ಇಂದು ನಾನೇ ಪುಣ್ಯವತಿ, ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಗೋವಿಂದ ನಿನ್ನಿಂದ ಹಾರ
ಕಡುವಾಗ ನೀ ಜನಿಸಿದಂತೆ ನಿನ್ನನ್ನು ಕಂಡೆ ಬಲು ಮೋಹಗೊಂಡೆ. ಪಾಲ್ಕಡಲ ಕಡುವಾಗ ನೀ ಜನಿಸಿದಂತೆ ನಿನ್ನನ್ನು ಕಂಡೆ ಬಲು ಮೋಹಗೊಂಡೆ. ಪ್ರೇಮಾನುರಾಗದಿ ನೀ ಹಿಡಿದೆ ಪ್ರೇಮಾನುರಾಗದಿ ಕೈ ಹಿಡಿದೆ. ನಿನ್ನನ್ನು ಪಡೆದು ಪರಿಪೂರ್ಣ ನಾನಾದೆ. ನಿನ್ನನ್ನು ಪಡೆದು ಪರಿಪೂರ್ಣ ನಾನಾದೆ. ನಾನೇ ಭಾಗ್ಯವಂತ ಇಂದು ನಾನೇ ಪುಣ್ಯವಂತ. ನಾನೇ ಭಾಗ್ಯವಂತ ಇಂದು ನಾನೇ ಪುಣ್ಯವಂತ. ರುಕ್ಮಿಣಿ, ನೀನು ಹೊರಡು ಪ್ರೇಯಸಿ. ನಾನು ಕ್ಷಣಕಾಲ ನಿದ್ರಿಸುವೆನು. ಪುನಃ ಎಚ್ಚರಗೊಳ್ಳುವುದರೊಳಗೆ ಭಾರತ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲಿಯೇ ನಿರ್ಣಯಿಸಲ್ಪಡಬೇಕಾಗಿರುವುದು. ಸ್ವಾಮಿಯು ನಿದ್ರಿಸುತ್ತಿದ್ದೆ. ನಾನು ಕ್ಷಣಕಾಲ ವಿಶ್ರಾಂತಿಯನ್ನು ಪಡೆಯುವೆ.